ಪಾಪ, ಅಲ್ಲಿ ಕಲ್ಯಾಣಿ ಯಾವ ಪರಿಸ್ಥಿತಿಯಲ್ಲಿದ್ದಾಳೋ, ಏನ್ ತಿಂತಿದ್ದಾಳೋ ಏನೋ. ಮತ್ತೆ ರಾಜ್ಮಹಲ್ಗೆ ಬರೋವರೆಗೂ ಈ ಪುಳಿಯೋಗರನ್ನೇ ಪರಮಾನ್ನ ಅನ್ಕೊಂಡು ತಿನ್ಬೇಕು ಬೇಬಿ. ನನ್ನ ಮೊಮ್ಮಗಳು, ನನ್ನ ಮೊಮ್ಮಗಳು ಅಂತ ದಯನೀಯ ಪರಿಸ್ಥಿತಿಯಲ್ಲಿ ಇರ್ತಾಳ? ಅಯ್ಯೋ ಅತ್ತೆ, ಯಾರು ನೋಡ್ಕೊಂಡು ಬಂದಿದ್ದಾರೆ ಹೇಳಿ? ಕಷ್ಟದಲ್ಲಿದ್ದಾಳೋ ಚೆನ್ನಾಗಿದ್ದಾಳೋ ಎಲ್ಲಾ ದೇವ್ರಿಗೆ ಗೊತ್ತು. ಅಮ್ಮ, ಅನ್ನ ಇಲ್ವಾ ಅತ್ತೆ? ಖಾಲಿ ಆಗೋಯ್ತು. ಅಮ್ಮಂಗಾದ್ರೆ ಉಳಿಸ್ಬೇಕಿತ್ತಲ್ವಾ, ಅವ್ರ ಮುಂಚೆನೆ ಆರೋಗ್ಯ ಸರಿ ಇಲ್ಲ. ಇಷ್ಟೇ ಉಳ್ದಿರೋದು. ನೀನಿರಮ್ಮ. ಕಾವೇರಿ, ಕಾವೇರಿ, ನಾನು ನಮ್ಮಮ್ಮ ದುಡಿಯೋ ದುಡ್ಡಲ್ಲೇ ತಿಂತಿರೋದು, ನೀವು ನಮ್ಗೇನೆ ಒಂದು ತನ್ನ ಉಳಿಸಿಲ್ವಲ್ಲ. ಏಯ್, ಏನ್ ಮಾತಾಡ್ತಿದ್ಯಾ ಕಾವೇರಿ? ನನ್ಗೇನ್ ಹಸ್ವಾಗ್ತಾ ಇಲ್ಲಮ್ಮ. ನೀನ್ ಸುಳ್ಳು ಹೇಳ್ಬೇಡ ಅಮ್ಮ. ಅತ್ತೆ ಗೊತ್ತಿರಲ್ವಾ ನಾವ್ ಹಸ್ಕೊಂಡ್ ಬರ್ತೀವಿ ಅಂತ? ಹೌದೇ, ನೀವು ಹೊಟ್ಟೆ ಕಟ್ಕೊಳ್ಳೋರು, ನಾವು ಹೊಟ್ಟೆ ತುಂಬಿಸ್ಕೊಳ್ಳೋರು. ನಿನ್ ಬದುಕು ಏನು ಅಂತ? ಹೇಯ್, ಏನೇ ನಿನ್ ಗೋಳು, ದೊಡ್ಡೋಳು ಅಂತ ನಾನಿದ್ದೀನಲ್ವಾ? ಇದ್ರೆ ತಿನ್ನಿ, ಇಲ್ಲ ಅಂದ್ರೆ ಹಸ್ಕೊಂಡಿರಿ, ಹೋಗ್ರಿ. ಕಾವೇರಿ ಬಾ ಅಮ್ಮ, ಬಾ. ನೀನೇನೆ ಗರ ಬಡ್ದಂಗ್ ನಿಂತಿದ್ಯಾ, ಹೋಗೋ. ನಾವಿಬ್ರು ಎಷ್ಟು ಸಲ ಹಸ್ಕೊಂಡಿದ್ದೀವಿ, ಈ ಒಂದೊತ್ತು ತಿನ್ಲಿಲ್ಲ ಅಂದ್ರೆ ಏನು ಆಗಲ್ಲ ಬಿಡು. ತಗೋ ಈ ನೀರ್ ಕುಡಿ. ಮೊದ್ಲು ನೀನ್ ಕುಡಿ ಅಮ್ಮ, ಕುಡಿ. ನನ್ ಹೊಟ್ಟೆ ತುಂಬ್ತು, ನೀನ್ ಕುಡಿ, ಕುಡಿ ಅಮ್ಮ. ಪೃಥ್ವಿ, ಹಳ್ಳಿಯಲ್ಲಿರೋ ನಮ್ಮ ಜಮೀನ್ ಹತ್ರ ಏನೋ ಸಮಸ್ಯೆ ಇದೆ ಅಂತ ಹೇಳಿದ್ಯಲ್ಲ. ಹೌದು ರಾಜಮಾತೆ, ಜನಗಳು ಉಳುಮೆ ಮಾಡ್ಲಿ ಅಂತ ರಾಜರು ಕೊಟ್ಟಿದ್ದ ಭೂಮಿನ ಯಾರೋ ಕಬ್ಜಾ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಯ್ತು. ಅವ್ರು ಯಾರೇ ಆಗಿದ್ರು ಸರಿ, ಸುಮ್ನೆ ಬಿಡಬಾರ್ದು. ಬಡವರ ಹೊಟ್ಟೆ ಹೊಡೆಯೋ ಅವರ ನಾಲ್ಗೆ ಸೀಳ್ ಹೋಗ್ಬೇಕು. ಆ ಕೆಲ್ಸದ ಮೇಲೆ ಇದ್ದೀನಿ ರಾಜಮಾತೆ. ದಿನಕ್ಕೊಬ್ಬೊಬ್ರು ಆರ್ಟಿಸ್ಟ್ನ ಕರೆಸಿ ಚಿತ್ರ ಬಿಡಿಸ್ತಿದ್ದಾರೆ. ಒಬ್ನೇ ಆಗಿದ್ರೆ ಕಲ್ಯಾಣಿ ರೂಪು ರೇಖೆಗಳನ್ನೆಲ್ಲ ಬರೆದು ಅವಳನ್ನ ಹಿಡಿದು ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಅಂತೇನೋ.
ಯಾಕ್ ಮಮ್ಮಿ ನಗ್ಸೋ ಪ್ರಯತ್ನ ಮಾಡ್ತಿದ್ದೀರಾ? ಜಾಸ್ತಿ ನಗಾಡಿದ್ರೆ ನನ್ ಲಿಪ್ಸ್ಟಿಕ್ ಹಾಳಾಗುತ್ತೆ. ಅದೆಲ್ಲ ಸರಿ ಪೃಥ್ವಿ, ಈ ಚಿತ್ರ ಬಿಡಿಸೋ ಕೆಲ್ಸನ ಯಾಕೆ ಇಷ್ಟೊಂದು ಸೀರಿಯಸ್ ಆಗಿ ತಗೊಂಡಿದ್ಯಾ ನೀನು? ಅದು ಕೆಲ್ಸ ಅಲ್ಲ, ಜವಾಬ್ದಾರಿ. ಬರ್ತಾಳೆ ಅಂದ್ರೆ ಕಾಯ್ಬಹುದು, ಬದುಕಿದ್ರೆ ಬರಬಹುದು. ಯಾರು ಗೊತ್ತು ಹೇಳು, ಒಳಗಡೆ. ಸರಿನಮ್ಮ. ದಿನಗಳನ್ನ ಎಣಿಸ್ತಾ ಇದ್ದಾರೆ ಹೊರತು ಅಕ್ಕ ಬರೋದಿಲ್ಲ ಅನ್ನೋ ವಿಷಯ ಅಜ್ಜಮ್ಮ ಗೊತ್ತಾಗದೆ ಇದ್ರು ನಿನ್ನೀಗ ಆದ್ರೂ ಗೊತ್ತಾಗ್ಬೇಕು. ಮಯೂರಿ, ಯುವರಾಣಿ ಬರಲ್ಲ ಅಂತ ನೀನ್ ಹೇಳೋದಲ್ಲ, ಕಲ್ಯಾಣಿ ಹೇಳಬೇಕು. ಅವಳೇ ಇಲ್ಲ ಅಂದ್ರೆ? ವೈದಿಕ ಉದ್ದೇಶ ಏನಂದ್ರೆ ದೊಡ್ಡಮ್ಮ, ಇಷ್ಟು ವರ್ಷ ಆದ್ರೂ ಸುಳಿವೇ ಇಲ್ಲ ಅಂದ್ಮೇಲೆ ಇನ್ನು ಬರಲ್ವಲ್ಲ ಅಂತ. ಅಗ್ನಿದೇವ, ಇಷ್ಟು ದಿನ ಆದ್ರೂ ನನ್ನ ಹುಡುಕಿ ರಾಜಮಹಲ್ಗೆ ಯಾಕೆ ಕರ್ಕೊಂಡು ಹೋಗಿಲ್ಲ ಅಂತ ಮುನಿಸ್ಕೊಂಡು ನಾನು ಬರಲ್ಲ ಅಂತ ಅವಳು ಹಠ ಮಾಡಿದಾಗ ಅವಳು ಬರಲ್ಲ ಅಂತ ನೀವು ಹೇಳಿ ಅವಳನ್ನ ಪ್ರೀತಿಯಿಂದ ಒಪ್ಪಿಸಿ ಈ ರಾಜಮಹಲ್ ಕಾಲಿಡೋ ಹಾಗೆ ನಾನು ಮಾಡ್ತೀನಿ. ಯುವರಾಣಿಯಾಗಿ ರಾಜಮಾತೆಗಿರೋ ನಂಬಿಕೆಯಲ್ಲಿ ಸ್ವಲ್ಪ ನಿಮ್ಗಿದ್ದಿದ್ರೂ ನೀವು ಈ ಥರ ಮಾತಾಡ್ತಾ ಇರಲಿಲ್ಲ. ನೀವೇನು ಅನ್ಕೊಳ್ಳಲ್ಲ ಅಂದ್ರೆ ಒಂದ್ ಮಾತು ಹೇಳ್ತೀನಿ, ಸಿಂಹಾಸನದ ಮೇಲೆ ಗೊಂಬೆಗಳನ್ನ ಇಟ್ಟು ಅದು ಧೂಳು ಹಿಡಿತೇ ಇರೋ ಹಾಗೆ ಒರೆಸೋದಕ್ಕೆ ಕೆಲಸದವ್ರನ್ನ ಇಟ್ಕೊಳ್ಬಹುದು. ಭರದ್ವಾಜ ಪಕ್ಷಿ ಕೂಡ ಇಷ್ಟು ವರ್ಷಗಳಾದ್ರೂ ಬರಲಿಲ್ಲ ಅಂದ್ರೆ ಇನ್ನೂ ಆಸೆ ಇಟ್ಕೊಳ್ಳೋದು ಒಳ್ಳೇದಾ ಹೇಳಿ? ಪಾಪ ದೊಡ್ಡಪ್ಪನ್ ನೋಡ್ತಾ ಇದ್ರೆ ಬೇಜಾರಾಗುತ್ತೆ ಅಮ್ಮಮ್ಮ. ಇಪ್ಪತ್ತು ವರ್ಷ ಆಗ್ತಿದ್ದಂಗೆನೆ ನಮ್ಮ ಆಸ್ತಿಗಳು ಸರ್ಕಾರದ ಅಧೀನಕ್ಕೆ ಹೋಗ್ಬಿಡುತ್ತೆ ದೊಡ್ಡಮ್ಮ. ಹೋದ್ರೆ ನಾವ್ ರೋಡ್ ಮೇಲೆ ನಿಂತ್ಕೊಂಡು ಕಲ್ಯಾಣಿ ಯಾವಾಗ ಬರ್ತಾಳೆ ಅಂತ ಕಾಯ್ಬೇಕಾಗತ್ತಲ್ವಾ ಅತ್ತೆ? ಮತ್ ಏನ್ ಮಾಡ್ಬೇಕನ್ನೋದನ್ನು ನೀವೇ ಹೇಳ್ತೀರಾ? ಸಿಂಪಲ್, ರಾಮನ್ ಸ್ಲಿಪ್ಪರ್ಸ್ನ ಚೇರ್ ಮೇಲೆ ಇಟ್ಟು ಅವನ್ಯಾರು ಭರತ್ ಅವನೇ ಯಾ. ಅದೇ ರೀತಿ ಅಕ್ಕನ ಚಿತ್ರ ಇಟ್ಟು ನಾನು ಆಹಾ ಏನ್ ಹೇಳಿದ್ಯೆ, ಪವಿತ್ರವಾದ ಶ್ರೀರಾಮನ ಪಾದುಕೆನ ಸ್ಲಿಪ್ಪರ್ಸ್ ಅಂದ ನೀನು, ಪ್ರತಿಷ್ಠಾತ್ಮಕ ಸಿಂಹಾಸನವನ್ನ ಚೇರ್ ಅಂದ ನೀನು, ಸಹೋದರನ ಪ್ರೀತಿಗೆ ಬದ್ಧವಾಗಿದ್ದ ಭರತನನ್ನ ಭರತ್ ಅಂದ ನೀನು, ಈ ರಾಜಮಹಲ್ನ ಆಳ್ತೀನಿ ಅಂದ್ರೆ ಇಲ್ಲಿರೋ ಕೆಲಸದವ್ರು ಕೂಡ ಪಕ್ಕ ಪಕ್ಕ ಅಂತ ನಗ್ತಾರೆ. ಹೀಗೆ ಹೀಗೆ ನಗೋದು? ನೀವು ನಗೋದನ್ನ ನಿಲ್ಸಿ ಚಿತ್ರಪಟನ ಬಿಡಿಸಿ. ಆಯ್ತಮ್ಮ. ಪೃಥ್ವಿ,
ಇಷ್ಟು ದಿನಗಳ ನಂತರ ಭರದ್ವಾಜ ಪಕ್ಷಿ ಮತ್ತೆ ಬಂದಿದೆ. ಇನ್ನು ಚಿತ್ರಪಟ ಬಿಡಿಸೋ ಅಗತ್ಯ ಇಲ್ಲ. ಕಲ್ಯಾಣಿನ ಹುಡುಕಿ ಅಂತ ನಮಗೆ ಸೂಚನೆ ಕೊಟ್ಟು ಹೋಗಿದೆ. ಹೌದು ರಾಜ ಮಾತೆ, 400 ವರ್ಷಗಳ ಹಿಂದೆ ನಮ್ಮ ತಾತ ಮುತ್ತಾತಂದ್ರು ಪಾಲಿಸ್ಬೇಕಾದ್ರೆ ಹರಿರಾಜ ವಂಶ ನೋಡೋದಕ್ಕೆ ಹೇಗಿತ್ತು, ಕ್ಯಾನ್ವಸ್ ಮೇಲೆ ಚಿತ್ರ ಅದೇ ರೀತಿ ಮೂಡ್ ಬಂದಿದೆ. ಪೂರ್ವ ದಿಕ್ಕಿಗೆ ಭರದ್ವಾಜ ಪಕ್ಷಿ ಹೋಗ್ತಿದೆ ಪೃಥ್ವಿ. ಅಂದ್ರೆ ಯುವರಾಣಿ ಆ ಕಡೆನೇ ಇರಬೇಕು ರಾಜ ಮಾತೆ. ಕಮಲಿ ನೀರಲ್ಲಿ ಮುಳುಗಿತು ಕೂಡ ಪೂರ್ವ ದಿಕ್ಕಲ್ಲೇ. ನೋಡ್ದಿ ಅಗ್ನಿದೇವಾ, ನನ್ನ ನಂಬಿಕೆ ನಿಜ ಆಗತ್ತೆ ಅನ್ನೋ ಸತ್ಯನ ನೀವೆಲ್ಲರೂ ನೋಡಿದ್ರಿ. ಬರ್ತಾಳೆ ಯುವರಾಣಿ, ಖಂಡಿತ ಬರ್ತಾಳೆ. ಅವಳಿಗೋಸ್ಕರ ಇಟ್ಟಿರೋ ಬಟ್ಟೆಗಳನ್ನ ತೊಟ್ಕೊಳ್ಳೋಕೆ ಖಂಡಿತ ಬರ್ತಾಳೆ. ಎಕ್ಸ್ಕ್ಯೂಸ್ ಮಿ ಅಮ್ಮಮ್ಮ, ನಿನ್ನ ಎಮೋಷನ್ಸ್ನ ಬ್ರೇಕ್ ಮಾಡ್ತಿರೋದಕ್ಕೆ ಐ ಆಮ್ ಸೋ ಸಾರಿ. ಈಸ್ಟ್ ಕಡೆಗೆ ಹೋದ್ರೆ ರಿವರ್ ಸಿಗುತ್ತೆ, ಅದನ್ನ ದಾಟ್ಕೊಂಡು ಹೋದ್ರೆ ಸಮುದ್ರ ಸಿಗುತ್ತೆ. ಅಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಆಕಾಶ ಕಾಣಿಸುತ್ತೆ ಹೊರತು ಆಧಾರ ಸಿಗಲ್ಲ. ಮತ್ತೆ ಅಕ್ಕನ ಹೇಗ್ ಕರ್ಕೊಂಡು ಬರ್ತೀರಾ? ಆಸೆ ಒಳ್ಳೇದಾಗಿರ್ಬೇಕಾದ್ರೆ ಆ ದೇವರು ಅವಕಾಶ ಮಾಡಿಕೊಡ್ತಾನೆ. ಹೌದು, ಆ ತಾಯಿ ಮಹೇಶ್ವರಮ್ಮನ ಜಾತ್ರೆಗೆ ಖಂಡಿತ ಹೋಗ್ಬೇಕು, ಎಲ್ಲ ಒಳ್ಳೇದೇ ನಡೆಯುತ್ತೆ. ನನ್ನ ಮೊಮ್ಮಗಳು ಎಲ್ಲಿದ್ದಾಳೆ ಅಂತ ನಮಗೆ ಸೂಚನೆ ಸಿಗುತ್ತೆ, ಖಂಡಿತ ಸಿಗುತ್ತೆ. ಚಾರೋ ತಾಂಡೇ ನಾಜೋ ಅಸಲಿ ದಲ್ಲೇ ವಾಳ ಜಾಂದೇ ದೇವಳ ಜನು ತಾಂಡೇ ಮಾಜಿ ಬಾರೇ ಅಂದೇ ಕಜೋರೇ. ಅತ್ತೆ ನಾಳೆ 2 ದಿನದ ಕೂಲಿ ಕೊಡ್ತೀನಿ. ಏಯ್ 3 ಸೇರ್ ಜಾಸ್ತಿ ಹಾಕೋ, ನಿನಗೇನ್ ಬೇಕಮ್ಮ? ಏನು ಬೇಕು ಅಂದ್ರೆ ಕಣ್ಕೊಂಡು ಬಿಟ್ಕೊಂಡು ನೋಡ್ತಿದ್ಯಲ್ಲ. ಏ ಕಾವೇರಿ, ಏನ್ ಯೋಚನೆ ಮಾಡ್ತಿದೀಯೇ? ಏನ್ ಬೇಕು ಹೇಳು. 400 ರೂಪಾಯಿ ಬೇಕು. ಕೆಲಸ ಮಾಡ್ತೇನೆ, ದುಡ್ಡು ಕೇಳಿದ್ರೆ ಹೇಗೆ? 10 ಸೇರ್ ಜಾಸ್ತಿ ಮಾಡಿ ದುಡ್ಡು ಇಸ್ಕೊಂಡು ಹೋಗು. 40 ಸೇರ್ ಬೇಕಾದ್ರೆ ಮಾಡ್ತೀನಿ ಅಣ್ಣ, ನಂಗೆ 400 ರೂಪಾಯಿ ಬೇಕೇ ಬೇಕು. ಹೇಳಿದ ಕೆಲಸ ಮಾಡದೆ ಹೋದ್ರೆ 1 ರೂಪಾಯಿನೂ ಕೊಡೋದಿಲ್ಲ ಅಷ್ಟೇ. ಸರಿ, ಸಹಿ ಹಾಕಿಲ್ಲ. ನಾನ್ ನೋಡ್ಕೋತೀನಿ ಬಿಡಿ, ನೀವು ಹೊರಡಿ. ಅಕ್ಕ ಬೇಗ ಬೇಗ ಕುಟ್ಟಿ, ನನ್ ಕೆಲ್ಸ ಬೇಗ ಮುಗಿಬೇಕು. ನಿಮ್ ಬಾವಂಗ್ ದುಡ್ಡು ಕೊಟ್ಬಿಟ್ಟಿಯಲ್ಲ, ಮತ್ ಇನ್ನೊಂದ್ ಕಷ್ಟ ಏನ್ ಬಂತೆ? ಇವ್ರ ಅಜ್ಜಿ ಗರುಡಮ್ಮ, ಅತ್ತೆ ಆದ್ಯಮ್ಮ, ಅವ್ರಿಬ್ರು ಮನೇಲಿ ಕುತ್ಕೊಂಡು ತಿಂತಾ ಇದ್ರೆ ಇವಳು ಎಷ್ಟು ಕೂಲಿ ಮಾಡಿದ್ರು ಏನ್ ಸಾಕಾಯ್ತದೆ? ಜೇನ್ ಮಾರ್ತಿದ್ರು ದುಡ್ಡು ಸಾಕಾಗ್ತಿಲ್ಲ ಅಕ್ಕ, ಅದಕ್ಕೆ ಇವತ್ತು ಈ ಕೆಲ್ಸಕ್ ಬಂದಿರೋದು. ಇಲ್ಲಿ ತೋರ್ಸಮ್ಮ. ಅಯ್ಯೋ ರಕ್ತ ಬರ್ತಿದ್ಯಲ್ಲ, ಇರು ಬಟ್ಟೆ ಕಟ್ತೀನಿ. ಏನಾಗಲ್ಲ ಕಾವೇರಿ, ಸರಿ ಹೋಗ್ಬಿಡತ್ತೆ. ಮನೆಯವ್ರ ಬಗ್ಗೆ ಯೋಚನೆ ಮಾಡ್ಕೊಂಡೆ ಈಗ ಇಲ್ಲಿ ಕೈ ಏಟ್ ಮಾಡ್ಕೊಂಡವಳೆ. ನಾಳೆ ಹಿಂಗೆ ಯೋಚನೆ ಮಾಡ್ತಿದ್ರೆ ಮದ್ವೆ ಹೆಂಗಾಗತ್ತೆ ನಿಂಗೆ? ಈ ಕೆಲ್ಸ ಬಿಟ್ಟು ಹೋಗ್ಬಿಡು ಕಾವೇರಿ. ಇವತ್ ಕೂಲಿ ದುಡ್ಡು ತಗೊಂಡೆ ಇಲ್ಲಿಂದ ಹೋಗೋದು.
ಇವಳು ಹಠ ಮಾಡೋದು ನೋಡ್ತಿದ್ರೆ ಇವಳು ಇಲ್ಲಿ ಇರ್ಬೇಕಾದವಳು ಅಲ್ಲ ಅನ್ಸುತ್ತೆ. ಹೌದೌದು, ಮಹೇಶ್ವರಮ್ಮನ ಜಾತ್ರೆಗೆ ಹೋಗೋಣ, ಎಲ್ಲ ಒಳ್ಳೇದೇ ನಡೆಯುತ್ತೆ. ನನ್ನ ಮೊಮ್ಮಗಳು ಎಲ್ಲಿದ್ದಾಳೆ ಅಂತ ಸೂಚನೆ ಸಿಗುತ್ತೆ, ಖಂಡಿತ ಸಿಗುತ್ತೆ. ವೈದಿಕ, ನನಗೆ ಗೊತ್ತು, ನಿನ್ನ ಕೈಯಲ್ಲಿ ಕಲ್ಯಾಣಿ ಜಡೆ ಇದ್ರೆ ಎಳ್ದಾಗ್ತೀಯ, ಕುದಿಗೆ ಸಿಕ್ಕಿದ್ರೆ ಹೊಸ್ಕಾಗ್ತೀಯ. ಆದ್ರೆ ಮಾತ್ರ ಇದನ್ನ ಹಾಳು ಮಾಡಕ್ಕೋದ್ರೆ ನೀನೇ ಕೈ ನೋವು ಅಂತ ಕಿರ್ಚಾಡ್ತೀಯ. ಭೂಪಿ, ಅಮ್ಮ, ನಮ್ ಶತ್ರುಗ್ ಇವಾಗ 17 ವರ್ಷ ಕಣೋ. ಬದುಕಿದಾಳಂದ್ರೆ ನಂಬಕ್ ಆಗ್ತಿಲ್ಲ ಅಮ್ಮ. ಇಷ್ಟು ವರ್ಷ ಭರದ್ವಾಜ ಪಕ್ಷಿ ಕಾಣಿಸ್ತಾ ಇದ್ದಿದ್ದಕ್ಕೆ ಅವಳು ಕೂಡ ಸತ್ತೋಗಿದ್ದಾಳೆ ಅನ್ಕೊಂಡೆ. ಈಗ ಪಕ್ಷಿ ಬಂದು ಆ ಕಲ್ಯಾಣಿ ಪೂರ್ವ ದಿಕ್ಕಲ್ಲಿದ್ದಾಳೆ ಅಂತ ಸೂಚನೆ ಕೊಟ್ಟಿದೆ. ನೂರಕ್ಕೆ ನೂರು ಸತ್ಯ. ಕೊನೆ ಉಸಿರೆಳ್ದು ಕಮಲಿ ಹೋಗಿದ್ದಾಳೆ ಅಂದ್ರೆ ಅವಳ ಉಸಿರು ನಿಂತ್ರು ಅವಳ ಪಾಪದ ಪಿಂಡಕ್ಕೆ ಯಾರೋ ಜೀವ ಕೊಟ್ಟಿದ್ದಾರೆ. ಹೌದು ಮಮ್ಮಿ, ಬೆನ್ಸ್ ಕಾರ್ಗಿಂತ ಸಿಂಹಾಸನದ ಮೇಲೆ ಕೂತ್ಕೊಂಡ್ರೇನೆ ತುಂಬಾ ಚೆನ್ನಾಗಿರುತ್ತೆ ಅಂತ ಚಿಕ್ಕವಳಿಂದ ನಮ್ಮಮ್ಮ ನನಗೆ ಹೇಳ್ತಾ ಬರ್ತಾ ಇದ್ದಾಳೆ. ಆ ಕಡೆ ಇರೋ ಊರ್ನಲ್ಲಿ ಇರೋ ಜನರನ್ನೆಲ್ಲ ಲೆಕ್ಕ ಹಾಕಿದ್ರೆ 300,000 ಜಾಸ್ತಿ ಇರೋದಿಲ್ಲ. ಹೆಣ್ಮಕ್ಳು 100,000 ಇರ್ಬೋದು, ಅದ್ರಲ್ಲಿ 27 ವರ್ಷದೊಳಗಿರೋ ಹೆಣ್ಮಕ್ಳು ನನಗನ್ಸು ಪ್ರಕಾರ 2-3,000 ಇರೋದಿಲ್ಲ. ಎಲ್ರೂ ಸಾಲಲ್ಲಿ ನಿಲ್ಲ ಕೇಳಿದ್ರೆ ನಿಲ್ತಾರಲ್ವಾ ಬೇಬಿ? ನೋಡಿ ಡ್ಯಾಡಿ, ನಾವ್ ಆಸೆನ ತೋರಿಸಿದ್ರೆ ಸಾಯೋವರೆಗೂ ನಮ್ಮ ಮಾತನ್ನೇ ಕೇಳ್ಕೊಂಡೇ ಇರ್ತಾರೆ. ಬೇಬಿ, ಭೂಪಿಗೆ ಟೆನ್ಷನ್ ಆಗ್ತಿದೆ, ಅದೇನು ಅಂತ ಹೇಳು ಬೇಬಿ. ಹೌದು ಅಮ್ಮ ಅವರೇ, ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳಿಗೆ ಅನುದಾನ ಕೊಡ್ತೀವಿ ಅಂತ ಡಂಗುರ ಸಾರ್ಸಿ. ಸೂಪರ್ ಐಡಿಯಾ, ತುಂಬಾ ಚೆನ್ನಾಗಿದೆ. ಅದ್ ಹೇಗಾಗುತ್ತೆ ಬೇಬಿ? ನಮ್ದೇ ಮೇಲ್ಗೈ ಆಯ್ತು ಅಂದ್ರೆ ಅವ್ರ ಕೈ ಕೆಳಗಡೆ ಹೋಗೇ ಹೋಗತ್ತಲ್ವಾ? ತಗೋಬೇಕು ಅಂದ್ರೆ ಕೈ ಹೀಗೆ ಇಡ್ತಾರಲ್ವಾ? ಅಯ್ಯೋ ಭೂಪಿ ಭೂಪಿ ಭೂಪಿ, ಆ ಕಲ್ಯಾಣಿ ಅಂಗೈನಲ್ಲಿ ಗುರುತಿಗೆ ರಾಜಮುದ್ರೆ ಹಾಕ್ಸಿದ್ದಾರೆ ಅಂತ ನಿಂಗ್ ಗೊತ್ತಲ್ವಾ? ಹೌದಲ್ವಾ? ನನಗ ಅರ್ಥ ಆಯ್ತು. ಎಲ್ರ ಹತ್ರನು ಕೈ ತೋರಿಸಿ ಅಂತ ಹೇಳಿದಾಗ ರಾಜಮುದ್ರೆ ಯಾರ ಕೈಯಲ್ಲಿರುತ್ತೆ ಅಂತ ನಮಗ್ ಗೊತ್ತಾಗುತ್ತಲ್ಲ. ಬುದ್ಧಿ ಸ್ಥಿಮಿತದಲ್ಲಿಲ್ದಿರೋ ಶಿವದೇವ ಭಾವನ್ನು ನಮ್ಮನ್ನು ಬಿಟ್ರೆ ಅವಳ ಕೈಯಲ್ಲಿರೋ ರಾಜಮುದ್ರೆ ರಹಸ್ಯ ಬೇರೆ ಯಾರಿಗೂ ಗೊತ್ತಿಲ್ಲ. ಅವಶ್ಯಕತೆ ಬಂದ್ರೆ ಆ ಕೈನ ಕತ್ತರಿಸಿ ಕಲ್ಯಾಣಿ ಶವ ಯಾರಿಗೂ ಸಿಗದೆ ಇರೋ ಹಾಗೆ ಮಾಡೋಣ. ನಮ್ ಕೈಗೆ ಮಣ್ಣೆ ಅಂಟ್ಕೋಬಾರ್ದು ಅಂತ ಅನ್ಕೊಂಡ್ರೆ ರಕ್ತನ ಯಾಕೆ ಅಂಟಿಸ್ಕೋಬೇಕು ವೈದಿಕ? ಅದನ್ನೆಲ್ಲ ನನಗ್ ಬಿಟ್ಬಿಡಿಮ್ಮ. ಕಲ್ಯಾಣಿನ ಯಾರ ಕಣ್ಣಿಗೂ ಬೀಳ್ದೆ ಇರೋ ಹಾಗೆ ನಾಶ ಮಾಡ್ಬಿಡ್ತೀನಿ. ಅವಳ ಬೂದಿನ ಯಾರಿಗೂ ಸಿಗದೆ ಇರೋ ತರ ಮಾಡ್ಬಿಡ್ತೀನಿ. ಕಾವೇರಿ, ಎಲ್ರೂ ಕೆಲ್ಸ ಮುಗಿಸಿ ಹೋಗ್ತಿದ್ದಾರೆ, ನೀನ್ ಯಾವಾಗ ಹೋಗ್ತೀಯಾ? ಇದೆಲ್ಲ ಮುಗಿಸ್ಕೊಂಡೆ ಹೋಗ್ತೀನಕ್ಕ, ನೀವ್ ಹುಷಾರಾಗ್ ಹೋಗಿ. ಸರಿ. ಕಾವೇರಿ, ಕೂಲಿಗೆ ಬಂದವರೆಲ್ಲ ಮನೆಗೆ ಹೋಗ್ತಿದ್ದಾರೆ, ಇವತ್ ಮಾಡಿದ ಲೆಕ್ಕ ಕೊಟ್ಬಿಡ್ತೀನಿ, ಮಿಕ್ಕಿದ್ದು ನಾಳೆ ಮಾಡಿ ಇಸ್ಕೋ.
ಚಂದ್ರ ಹೋಗಿ ಸೂರ್ಯ ಬಂದ್ರೂ ಸರಿ, ಕೆಲ್ಸ ಮುಗ್ಸೇ ಹೋಗ್ತೀನಿ. ಇದೆಷ್ಟಿದೆ ಅಂತ ಲೆಕ್ಕ ಹಾಕಲ್ಲ, ಬರ್ಬೇಕಾಗಿರೋ ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತೀನಿ. ಕಾವೇರಿ, ಏನಾಯ್ತು ಕಾವೇರಿ? ಮತ್ತೆ ಯಾಕ್ ಬಂದ್ರಿ? ಏನಾದ್ರೂ ಮರ್ತೋದ್ರಾ? ನಿನ್ನೇ ನಿನ್ನೇ ನನ್ನ? ಹೌದು ಕಾವೇರಿ, ಯಾರಿಗೆ ಕಷ್ಟ ಬಂದ್ರು ನಿಂತ್ಕೊಳ್ಳೋಳ್ ನೀನು. ನಿನ್ನ ಈ ತರ ಒಂಟಿಯಾಗಿ ಬಿಟ್ಟು ಹೋಗೋಕೆ ಮನ್ಸಾಗಿಲ್ಲ. ನೀನ್ ಕಷ್ಟ ಪಡ್ತಿರೋದ್ ನೋಡ್ತಿದ್ರೆ ನಿಂಗ್ ಸಹಾಯ ಮಾಡ್ಬೇಕು ಅನ್ನಿಸ್ತಿದೆ. ಎಲ್ಲ ಒನಕೆ ತಗೊಳ್ರಿ ಅಕ್ಕ, ಒಂದ್ ಸೇರಿ ಇಲ್ಲಾಕು. ಅಕ್ಕ, ಎಲ್ರು ಬೇಡ, ಕೆಲಸ ಮಾಡಿ. ಬೇಡ ಬಿಡಿ, ಸುಮ್ಮನಿರಮ್ಮ, ನಾನೇ ಮಾಡ್ತೀನಿ.